ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಮತ್ತು ಜಿಲ್ಲಾ ವಿಪತ್ತು ನಿರ್ವಹಣಾ ಘಟಕ ಇದರ ವತಿಯಿಂದ ಜಿಲ್ಲಾ ಗೃಹ ರಕ್ಷಕ ದಳ ಕಚೇರಿಗೆ ಸುರಕ್ಷತಾ ಎರಡು ಬೋಟ್ಗಳನ್ನು ಹಸ್ತಾಂತರಿಸುವ ಕಾರ್ಯಕ್ರಮ ಜರುಗಿತು. ನಗರದ ಮೇರಿಹಿಲ್ನಲ್ಲಿರುವ ಜಿಲ್ಲಾ ಗೃಹ ರಕ್ಷಕ ದಳ ಕಚೇರಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಗೃಹ ರಕ್ಷಕ ದಳ ಸಮಾದೇಷ್ಟರಾದ ಡಾಕ್ಟರ್ ಮುರಳಿ ಮೋಹನ್ ಚೂಂತಾರು ಮಾತನಾಡಿ ಪ್ರವಾಹ ರಕ್ಷಣಾ ಸಂದರ್ಭದಲ್ಲಿ ಬೋಟ್ಗಳು ಸಹಕಾರಿಯಾಗಲಿವೆ ಅಂತ ಹೇಳಿದರು. ದಕ್ಷಿಣ ಕನ್ನಡ ಜಿಲ್ಲಾ ವಿಪತ್ತು ನಿರ್ವಹಣಾ ಘಟಕದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಯವರು ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳಕ್ಕೆ ಎರಡು ಇನ್ಫ್ಲೇಟಬಲ್ ಬೋಟ್ಗಳನ್ನು ಮಾನ್ಯ ಶ್ರೀ ವಿಜಯ್ ಕುಮಾರ್ ಅವರು ನಮಗೆ ಹಸ್ತಾಂತರಗೊಳಿಸಿರುತ್ತಾರೆ. ಜಿಲ್ಲಾಧಿಕಾರಿಯವರು ಗೃಹ ರಕ್ಷಕ ದಳದ ಸೇವೆಯನ್ನು ಗುರುತಿಸಿ ಮಳೆಗಾಲದ ಸಂದರ್ಭಗಳಲ್ಲಿ ನೆರೆ ಹಾವಳಿ ಸಂದರ್ಭಗಳಲ್ಲಿ ತುರ್ತು ಅವಶ್ಯಕತೆ ಸಂದರ್ಭಗಳಲ್ಲಿ ಗೃಹ ರಕ್ಷಕರು ಜನರನ್ನು ರಕ್ಷಿಸುವ ನಿಟ್ಟಿನಲ್ಲಿ ಈ ಬೋಟ್ಗಳನ್ನು ಇನ್ಫ್ಲೇಟಬಲ್ ಬೋಟ್ಗಳನ್ನು ಮತ್ತು ಓಬಿಎಂ ಮಷಿನ್ಗಳನ್ನು ನಮಗೆ ಇವತ್ತು ಹಸ್ತಾಂತರಿಸಿದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಗೃಹ ರಕ್ಷಕ ಘಟಕದ ವತಿಯಿಂದ ಜಿಲ್ಲಾ ಗೃಹ ರಕ್ಷಕ ದಳದ ವತಿಯಿಂದ ನಾನು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮತ್ತು ಡಿಡಿಎಂಎ ತಂಡಕ್ಕೆ ನಾನು ಧನ್ಯವಾದ ಹೇಳಲಿಕ್ಕೆ ಅರ್ಪಿಸುತ್ತೇನೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳದಲ್ಲಿ ಈಗ ನಾಲ್ಕು ಬೋಟ್ಗಳು ಲಭ್ಯವಿದ್ದು ಒಂದು ಬೋಟ್ ಉಪ್ಪಿನಂಗಡಿಯಲ್ಲಿದೆ, ಈಗ ಒಂದು ನಮ್ಮ ಮಂಗಳೂರು ಆಫೀಸ್ನಲ್ಲಿ ಇಟ್ಕೊಂಡಿರ್ತೇವೆ. ಉಳಿದ ಎರಡು ಬೋಟ್ಗಳನ್ನು ಮುಲುಕಿ ಮತ್ತು ಬಂಟ್ವಾಳದಲ್ಲಿ ನಾವು ನಮ್ಮ ಗೃಹ ರಕ್ಷಕ ಘಟಕದಲ್ಲಿ ನಾವು ರಕ್ಷಿಸಿಕೊಳ್ತೇವೆ. ತುರ್ತು ಅಗತ್ಯ ಬಂದಾಗ ನಾವು ಅದನ್ನು ತಕ್ಷಣವೇ ಬಳಸಿಕೊಳ್ಳಲಿಕ್ಕೆ ಅನುಕೂಲ ಆಗ್ತದೆ. ಈ ನಮಗೆ ನೀಡಿದಂತಹ ಬೋಟಿಗೆ ನಾನು ಜಿಲ್ಲಾ ಗೃಹ ರಕ್ಷಕ ದಳದ ಪರವಾಗಿ ಜಿಲ್ಲಾಡಳಿತ. ಈ ವೇಳೆ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಅಧಿಕಾರಿ ವಿಜಯಕುಮಾರ್, ದಕ್ಷಿಣ ಕನ್ನಡ ಜಿಲ್ಲಾ ಉಪ ಸಮಾದೇಶಕರಾದ ರಮೇಶ್, ಕಚೇರಿ ಅಧೀಕ್ಷಕರಾದ ರತ್ನಾಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಚೀಫ್ ಗೆಸ್ಟ್ ಮಾನಾ ಮೇರೆ ತಹೆ ದಿಲ್ ಸೆ ಔರ್ ಮೇರಿ ಟೀಮ್ ಥ್ಯಾಂಕ್ ಯು ಔರ್ ಧನ್ಯವಾದ್ ಕರ್ತಿ ಹೈ ಸರ್. ಬಾಕಿ ಆಜ್ ಏಕ್ ಡಿಸ್ಟ್ರಿಕ್ಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕಾ ಏಕ್ ಬಹುತ್ ಅಚ್ಛಾ ಪಹಲ್ ಔರ್ ಬಹುತ್ ಅಚ್ಛಾ ಕದಮ್ ಹೈ ಜೋ ಹೋಮ್ ಗಾರ್ಡ್ ಡಿಫೆನ್ಸ್ सर्विस को ये बोटों का वितरण किया इनको. ऐसे हालातों को देखते हुए हमको ये देख रहे हैं कि यहाँ पर जो फ्लड आ रहे हैं हर साल समस्याएं पैदा होती है पब्लिक को बचाने में, पब्लिक का रेस्क्यू करने में. एक डिजास्टर के अच्छी भूमिका डिस्ट्रिक्ट डिजास्टर ने बहुत अच्छा इनको ये देख के बताया है और इससे हमको भी एनडीआरएफ को भी बहुत कुछ सीखने को मिल रहा है और इनको हमने सिखाया है वो चीज़ कि कैसे क्या करना है, कैसे इसको फ्लड में यूज करना है. तो डिस्ट्रिक्ट डिजास्टर साथ में एनडीआरएफ हेल्प के लिए हमेशा तैयार है, हमेशा होमगार्ड के साथ है, डिफेंस सर्विसों के साथ है.